ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಇವತ್ತು ಸಂಡೇ, ಇವತ್ತೊಂದು ಲಾಂಗ್ ಡ್ರೈವ್ ಹೋಗೋಣ ಅಂತ ಹೊರಟಿದ್ದೀವಿ. ನಿನ್ನೆಲೆ ಇಲ್ಲಿ ಮಳೆ ಇತ್ತು ಫುಲ್ಲು, ಇವತ್ತು ಕೂಡ ಮಳೆ ಬರ್ಬೋದು ಅಂತ ಹೊರಟಿದ್ದೀವಿ. ಈಗ ಟೈಮ್ 1:00 ಆಗಿದೆ, ಮಧ್ಯಾಹ್ನ. ಊಟ ಮಾಡಿಲ್ಲ, ಊಟ ಮಾಡಬೇಕು ಈಗ. ನಮ್ಮ ಜೊತೆ ನಮ್ಮ ಕ್ಯಾಟ್ ಕೂಡ ಬಂದಿದೆ. ಆಲ್ರೆಡಿ ನಾನು ವ್ಲಾಗ್ ಮಾಡಿದೆ, 2 months ಆಯಿತು. ಸೊ ಈಗ ಹೇಗೋ ಆಚೆ ಹೋಗ್ತಿದ್ದೀವಲ್ಲ, ಒಂದು ವಿಡಿಯೋ ಮಾಡ್ಕೊಂಡು ಹೋಗುವ ಅಂತ ಅಂದ್ಕೊಂಡೆ. ನೋಡಿ, ಇದೊಂದು ಚಿಕ್ಕ ವಿಡಿಯೋ, ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ. ನಮ್ದು ಕ್ಯಾಟ್ ನೋಡಿ ಎಷ್ಟು ಸೈಲೆಂಟ್ ಆಗಿ ಕುತ್ಕೊಳ್ಳುತ್ತೆ ಟ್ರಾವೆಲ್ ಮಾಡುವಾಗ. ಇವತ್ತು ನಾವು ಹೋಗ್ತಿರೋದು ಅಲ್ ಜರ್ಫ್ ಅಂತ ಒಂದು ಅಬುದಾಬಿಯಲ್ಲಿ, ಅಬುದಾಬಿ ಮತ್ತು ದುಬೈ ಬಾರ್ಡ್ರಲ್ಲಿರುವ ಪ್ಲೇಸಿಗೆ. ಅಲ್ಲಿ ಸ್ವಲ್ಪ ಫಾರೆಸ್ಟ್ ಥರ ಗ್ರೀನರೀಸ್ ಎಲ್ಲ ಇದೆ ಅಂತ ಹೋಗ್ತಿದ್ವಿ. ಅಲ್ಲಿ ಒಂದು ಕೆಫೆ ಕೂಡ ಇದೆ, ತುಂಬ ಚೆನ್ನಾಗಿದೆ ಅದು ಪ್ಲೇಸ್, ನಾನು ವಿಡಿಯೋಸಲ್ಲೆಲ್ಲೇ ನೋಡಿರೋದು. ಸೊ ಇವಾಗ ರಿಯಲಾಗಿ ಅಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಕೊಂಬರೋಣ ಅಂತ ಹೋಗ್ತಿದ್ದೀವಿ. ಈಗ ನಮಗೆ ಸ್ಟ್ರೈಟ್ ರೋಡ್ ಇರೋದು, ಎಲ್ಲಿ ಹೋಟೆಲ್ಸ್ ಇರಲ್ಲ. ಪೆಟ್ರೋಲ್ ಪಂಪಲ್ಲಿ ಒಂದೊಂದು ಹೋಟೆಲ್ಸ್ ಇರುತ್ತೆ, ಅಲ್ಲಿ ಹೋಗಿ ಪಾರ್ಸೆಲ್ ತಗೊಂಡು ತಿನ್ಬೇಕು ಅಷ್ಟೇ. ಕ್ಯಾಟ್ಗೇನು ಫುಡ್ ಎಲ್ಲ ಮನೆಯಲ್ಲೇ ತಗೊಂಡ್ಬಂದಿದ್ದೀವಿ, ಪಾಪ ಅದಕ್ಕೇನು ಹಸಿವಾಗುತ್ತಲ್ವಾ. ಜಾಸ್ತಿ ಡಿಸ್ಟರ್ಬ್ ಮಾಡಕ್ಕಾಗಲ್ಲ, ಯಾಕಂದ್ರೆ ಕಾರ್ ಡ್ರೈವ್ ಮಾಡ್ತಿದ್ದಾರಲ್ಲ, ಸೊ ಜಾಸ್ತಿ ಮಾತಾಡ್ಸಕ್ಕಾಗಲ್ಲ. ಈಗ ನಾವು ಊಟಕ್ಕೆ ಪೆಟ್ರೋಲ್ ಪಂಪ್ಗೆ ಬಂದ್ವಿ. ಇಲ್ಲಿ ಕೆಲವೊಂದು ಫುಡ್ ಇಷ್ಟ ಆಗುತ್ತೆ, ಕೆಲವೊಂದು ಇಷ್ಟ ಆಗಲ್ಲ, ಕೆಲವೊಂದು ತಿನ್ನಕ್ಕಾಗಲ್ಲ. ಸೊ ಇಲ್ಲಿ ನಾವೇನು ತಗೊಂಡಿಲ್ಲ. ಆಮೇಲೆ ಒಂದು ಹೋಗ್ತಾ ಒಂದು ದಾರಿಯಲ್ಲಿ ಹೋಟೆಲ್ ಸಿಕ್ತು. ಸೊ ಅಲ್ಲಿ ಒಂದು ಸಿಂಪಲ್ ಆಗಿರುವಂಥ ಚಿಕನ್ ನೂಡಲ್ಸ್ ಮತ್ತು ಸ್ವಲ್ಪ ಚಿಕನ್ ತಗೊಂಡ್ವಿ. ಮೂಲದಲ್ಲಿ ಇರ್ನ ಪ್ಲೇಸ್ ಇಡೇರ್ಕೊಳ್ದೇರ. ಈಗ ಟೈಮ್ 2:00 ಅಂಡ 2:00 ಆಯ್ತು, ತುಂಬಾ ಹಸಿವಾಗ್ತಿದೆ. ಒಂದು ಸಿಂಪಲ್ ಆಗಿ ಒಂದು ನೂಡಲ್ ಮತ್ತೆ ಒಂದು ಚಿಕನ್ ತಂದಿದ್ದಾರೆ, ಅದು ತಿನ್ನೋದಷ್ಟೇ. ಚಿಕನ್ ಮಂಚೂರಿಯನ್
ಚಾಟ್ಗೆ ಆಲ್ರೆಡಿ ತಿನ್ಸಿ ಆಗಿದೆ, ಈ ಫುಡ್ ಎಲ್ಲ ಕೊಡಬಾರ್ದು. ಸೊ ಅದ್ರ ಫುಡ್ ಬೇರೆನೇ ಇರುತ್ತೆ. ಫ್ರೆಂಡ್ಸ್, ಊಟ ಎಲ್ಲ ಆಯ್ತು, ಈಗ ಮತ್ತೆ ಹೊರಟಿದೀವಿ. 25 minutes ಇದೆ ಅಂತೆ. ನನಗೆ ಮತ್ತು ನನ್ನ ಹಸ್ಬೆಂಡ್ಗೆ ಲಾಂಗ್ ಡ್ರೈವ್ ಅಂದರೆ ತುಂಬ ಇಷ್ಟ ಆಗುತ್ತೆ. ಯಾವಾಗಲಾದರೂ ಸಂಡೇ ಫ್ರೀ ಟೈಮ್ ಇದ್ದಾಗ ನಾವು ಹೋಗ್ತೀವಿ. ನಿನ್ನೆ ಫುಲ್ಲು ಮಳೆ ಬಂದಿತ್ತು, ಸೊ ಅದರ ಫೋರ್ಸಿಗೆ ಇವತ್ತು ಕೂಡ ನೀರೆಲ್ಲ ಫುಲ್ಲಾಗಿದೆ. ಇಲ್ಲಿ ನೋಡ್ತಿರ್ಬೋದು ರಸ್ತೆ ಕಾಣೋದು, ರಸ್ತೆ ಫುಲ್ಲು ನೀರಿದು. ಈ ಪ್ಲೇಸ್ ಇದೆಯಲ್ಲ, ಇದು ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ನಮಗೆ. ಈ ವಿಡಿಯೋದಲ್ಲಿ ಯಾವ ಥರ ಕಾಣಿಸುತ್ತೆ ಗೊತ್ತಿಲ್ಲ. ಫುಲ್ಲು ಗ್ರೀನರಿ, ಆಚೆ ಈಚೆ ಮರ, ಮಧ್ಯದಲ್ಲಿ ಮಡ್ ರೋಡ್, ಒಂಥರ ತುಂಬ ಇದು ಊರಲ್ಲಿ ಯಾವ ರೀತಿ ಇರುತ್ತೆ ಆ ಥರನೇ ಅನಿಸ್ತಿತ್ತು. ಆ್ಯಂಡ್ ಇಲ್ಲಿ ತುಂಬ ಫ್ಯಾಮಿಲೀಸ್ ಎಲ್ಲ ಬರುತ್ತೆ, ನೈಟ್ ಎಲ್ಲ ಇದ್ಬಿಟ್ಟು ಬಾರ್ಬಿಕ್ಯೂ ಎಲ್ಲ ಮಾಡಿಬಿಟ್ಟು ಹೋಗ್ತಾರೆ, ಅರ್ಲಿ ಮಾರ್ನಿಂಗ್ ಎಲ್ಲ ಹೋಗ್ತಾರೆ. ಸೊ ಚೆನ್ನಾಗಿರುತ್ತೆ, ನನಗಂತೂ ತುಂಬಾ ಇಷ್ಟ ಆಯಿತು ಈ ಪ್ಲೇಸ್. ಹೀಗೇ ಫಾರೆಸ್ಟಿಂದ ಹೋದರೆ ಲಾಸ್ಟಲ್ಲಿ ನಿಮಗೆ ಎಂಡಲ್ಲಿ ಬೀಚ್ ಮತ್ತು ಕೆಫೆ ಸಿಗುತ್ತೆ. ಸೊ ತೋರಿಸ್ತೀನಿ, ನೋಡಿ, ಎಂಜಾಯ್ ಮಾಡಿ. ಅಬುಧಾಬಿಯಲ್ಲಿ ಯಾರಾದರೂ ಇದ್ದರೆ ಸೊ ಈ ಥರ ಸಂಡೇ ಎಲ್ಲ ನಿಮ್ಮ ಫ್ಯಾಮಿಲಿಗೆಲ್ಲ ಕರ್ಕೊಂಡು ಬರ್ಬೋದು, ಆರಾಮಾಗಿ ಬರ್ಬೋದು. ಇಲ್ಲಿ ಕೆಲವೊಂದು ಬರ್ಡ್ಸ್, ಎನಿಮಲ್ಸ್ ಕೂಡ ಇದೆ, ಅದಕ್ಕೆಲ್ಲ ಫುಡ್ಡೆಲ್ಲ ಇಲ್ಲೇ ಇಟ್ಟಿರ್ತಾರೆ, ಅದು ಬಂದು ತಿನ್ಕೊಂಡು ಹೋಗಲಿ ಅಂತ. ಅದಾದಮೇಲೆ ಇಲ್ಲಿ ಡೀರ್ ಆ ಥರದ್ದೆಲ್ಲ ಎನಿಮಲ್ಸ್ ಇದೆ. ಫ್ರೆಂಡ್ಸ್, ಇದು ಪ್ಲೇಸ್ ತುಂಬ ಚೆನ್ನಾಗಿದೆ. ನಾವು ಅಲ್ಲಿ ಕೆಫೆ ಇದೆ, ಅಲ್ಲಿ ಹೋಗಿ ಹೇಗಿದೆ ಅಂತ ಒಂದ್ಸಲ ನೋಡ್ಕೊಂಡು ಬರ್ತೀವಿ. ಕ್ಯಾಟ್ ತಗೊಂಡೋಗಲ್ಲ, ಅದು ಫುಲ್ಲು ನಿದ್ರೆಯಲ್ಲಿದೆ. ಸೊ ಎ ಸಿ ಹಾಕಿ ಒಂದು 5 minutes ಅಷ್ಟೇ, ಜಾಸ್ತಿ ಹೊತ್ತು ಅಲ್ಲಿರಲ್ಲ, 5 minutes ಜಸ್ಟ್ ನೋಡ್ಕೊಂಡು ಬರೋದಷ್ಟೇ. ಎ ಸಿ ಹಾಕಿ ಕ್ಯಾಟನ್ನು ಕಾರಲ್ಲೇ ಬಿಟ್ಟು ಹೋಗ್ತೀವಿ. ಈ ಕೆಫೆಗೆ ಬರಬೇಕಾದ್ರೆ ಫಾರೆಸ್ಟ್ ಒಳಗಡೆಯಿಂದ ಮಡ್ ರೋಡಿಂದ ಎಲ್ಲ ಬರಬೇಕು, ತುಂಬ ಕಷ್ಟ ಬಿಟ್ಟು ಬರಬೇಕು. ಅದಾದಮೇಲೆ ಮಳೆ ಬಂದ್ರಂತೂ ಕೇಳೋದು ಬಿಡ, ಫುಲ್ಲು ಕೆಸರಿರುತ್ತೆ. ಕೆಸರಿದ್ದರೂ ಏನಾಗಲ್ಲ, ಸೇಫಾಗಿ ಬರ್ಬೋದು, ಜನಗಳಿರ್ತಾರೆ. ಅದಾದಮೇಲೆ ನೀವಿಲ್ಲಿ ನೋಡ್ತಿರ್ಬೋದು, ಇದೇ ಕೆಫೆ ಚೆನ್ನಾಗಿದೆ. ಆಮೇಲೆ ಮುಂದೆ ಬೀಚ್ ಇರುತ್ತೆ, ಆ ವ್ಯೂ ನೋಡ್ತಾ ಕಾಫಿ ಕುಡಿಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಕೆಫೆ ಕೂಡ ತುಂಬ ಚೆನ್ನಾಗಿತ್ತು. ಇಲ್ಲಿ ಬಂದು ಒಂದು ಕಾಫಿ ಕುಡಿದು ಆಮೇಲೆ ಬೇಗ ಬೇಗನೆ ಹೊರಟ್ವಿ, ಯಾಕೆಂದರೆ ನಾವು ಕ್ಯಾಟನ್ನು ಯಾವತ್ತೂ ಅಷ್ಟು ಟೈಮ್ ತನಕ ಬಿಟ್ಟು ಹೋಗಿಲ್ಲ, ಮನೇಲಿ ಬಿಟ್ಟು ಹೋಗಿದ್ದೀವಿ, ಬಟ್ ಕಾರಲ್ಲಿರ್ಬೋದು ಆ ಥರ ಎಲ್ಲ ಬಿಟ್ಟು ಹೋಗಿಲ್ಲ. ಸೊ ಬೇಗನೆ ಹೋದ್ವಿ.
ಇದು ಫಸ್ಟ್ ಟೈಮ್ ನಾವು ಕ್ಯಾಟನ್ನು ಕಾರಲ್ಲಿ ಬಿಟ್ಟು ಹೋಗಿರೋದು. ಏನಿಲ್ಲ, ಆರಾಮಾಗಿತ್ತು, ಚೆನ್ನಾಗಿತ್ತು. ಫ್ರೆಂಡ್ಸ್, ಇದೊಂದು ಸ್ಮಾಲ್ ವಿಡಿಯೋ, 2 ಮಂತ್ಸಿಂದ ವಿಡಿಯೋ ಹಾಕಿರಲಿಲ್ಲ ಅಲ್ವಾ, ಅದಕ್ಕೆ ಒಂದು ಚಿಕ್ಕ ವಿಡಿಯೋ ಇರಲಿ ಅಂತ ಹಾಕಿರೋದು. ಸೊ ಇದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ. ಇನ್ನು ನಾನು ಊರಿಗೆ ಹೋದ್ಮೇಲೆ ನಾನು ವ್ಲಾಗ್ಸ್ ಹಾಕ್ತೀನಿ. ಈ ಊರಿಗೆ ಹೋಗೋ ತನಕನೇ ನಾನು ವೆಯ್ಟ್ ಮಾಡೋದು, ಆ ಊರಿಗೆ ಹೋದ್ಮೇಲೆ ಆರಾಮಾಗಿ ವಿಡಿಯೋಸ್ ಎಲ್ಲ ಮಾಡ್ಬೋದಂತ. ಅದಕ್ಕೆ ನಾನು ವ್ಲಾಗ್ ಮಾಡ್ತಾನೇ ಇಲ್ಲ. ಇದೇನೋ ಸ್ವಲ್ಪ ಟೈಮಲ್ಲಿ ಹೋಗ್ತೀವಿ ಊರಿಗೆ, ಆಗ ಊರಿದ್ದು ವಿಡಿಯೋ ಎಲ್ಲ ಚೆನ್ನಾಗಾಗುತ್ತೆ ಊರಲ್ಲಿ ವಿಡಿಯೋ ಮಾಡೋಕ್ಕೆ. ಅದಕ್ಕೆ ಅಷ್ಟೇ, ಇನ್ನು ಸ್ವಲ್ಪ ಟೈಮ್ ಇಲ್ಲಿ ಇದ್ಬಿಟ್ಟು ಮನೆಗೆ ಹೋಗ್ತೀವಿ. ಒಂದು 4-5 o'clock ಆಗಬೇಕು, ಆಮೇಲೆ ಮನೆಗೆ ಹೋಗೋದು ಅಷ್ಟೇ. ಓಕೆ ಫ್ರೆಂಡ್ಸ್, ಇದು ವಿಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ಇನ್ನು ನೆಕ್ಸ್ಟು ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್. ಓಕೆ ಬಾಯ್ ಅಲ್ಲಿ. ಓಕೆ ಬಾಯ್.